ಹೆಲೋ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಶ್ರುದೀಸ್ ಡೈರಿ. ನೆನ್ನೆ ದೂದ್ಸಾಗರ್ ವಾಟರ್ಫಾಲ್ಗೆ ಹೋಗಿ ಬಂದು ಜೀಪ್ ಸಫಾರಿ ಮಾಡಿ ತುಂಬಾ ಟಯರ್ಡ್ ಆಗಿತ್ತು. ಸೊ ನೆನ್ನೆ ಒಂದಿನ ಇಲ್ಲೇ ರೆಸ್ಟ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈ ರೆಸಾರ್ಟಲ್ಲಿ ನಾವು ಸ್ಟೇ ಮಾಡಿದ್ವಿ. ಈ ರೆಸಾರ್ಟ್ ನೇಮ್ ಬಂದು ಜಂಗಲ್ ಬುಕ್ ಅಂತ ಇದೆ. ಹೆಸ್ರಿಗೆ ತಕ್ಕಂಗಿದೆ, ಯಾಕಂದರೆ ನಾನು ಮುಂದೆ ಹೋಗಿ ತೋರಿಸ್ತೀನಿ ನಾನು ಏನಕ್ಕೆ ಇದು ಹೆಸ್ರಿಗೆ ತಕ್ಕಂಗಿದೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿ. ಇದು ಜಂಗಲ್ ಬುಕ್ ರೆಸಾರ್ಟ್ನ ರಿಸೆಪ್ಷನ್. ಸೊ ರಿಸೆಪ್ಷನ್ ವೈಬ್ಸ್ ನೋಡಿ ಹೇಗಿದೆ ಅಂತ, ಸೇಮ್ ಜಂಗಲ್ ಥರನೇ ಫೀಲ್ ಆಗ್ತಿದೆಯಲ್ಲ. ಸೊ ಹಳೆ ಕಾಲದ್ದು ಐಟಮ್ಸ್ನೆಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಈ ರೆಸಾರ್ಟ್ ಎಂಟ್ರಿ ಆಗ್ತಿದ್ದಂಗೆನೆ ಎಲಿಫೆಂಟ್ಸ್ಗಳು ನಮ್ಮನ್ನ ವೆಲ್ಕಮ್ ಮಾಡುತ್ತೆ. ಈ ತರ ಸ್ಟ್ಯಾಚ್ಯೂಲಿರೋದಷ್ಟೇ ಎಲ್ಲ ರಿಯಲ್ ಎಲಿಫೆಂಟ್ಸ್ ಕೂಡ ಇದೆ. ಹಾಗೆ ಈ ರೆಸಾರ್ಟ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರೋ ವೆರೈಟೀಸ್ ಆಫ್ ಫ್ಲವರ್ಸ್ ಮತ್ತೆ ಪ್ಲಾಂಟ್ಸ್ ಗಳಿದೆ. ಬರೀ ಫ್ಲವರ್ಸ್ ಮತ್ತೆ ಪ್ಲಾಂಟ್ಸ್ ಗಳಷ್ಟೇ ಅಲ್ಲ, ಸ್ಪೈಸಸ್ ಕೂಡ ಇದೆ ಇಲ್ಲಿ. ಸೊ ಇದು ರೆಸಾರ್ಟ್. ಇಲ್ಲಿ ಟೋಟಲ್ 75 ರೂಮ್ಸ್ ಇದೆ. 2 ಮೆಂಬರ್ಸ್ 3 ಮೆಂಬರ್ಸ್ ಉಳ್ಕೊಳ್ಳೋಕೆ ಬೇಕಾದಂಥ ರೂಮ್ ಕೂಡ ಇದೆ. ಹಾಗೆ 5 ಮೆಂಬರ್ಸ್ 6 ಮೆಂಬರ್ಸ್ ಬಂದಾಗ ಉಳ್ಕೊಳ್ಳೋಕೆ ಬೇಕಾದಂಥ ರೂಮ್ ಕೂಡ ಇದೆ. ಬನ್ನಿ ಇವಾಗ ರೂಮ್ ಟೂರ್ ಮಾಡೋಣ. ಎಷ್ಟು ಪೀಸ್ಫುಲ್ ಆಗಿದೆ ಅಲ್ಲ, ಸುತ್ತ ಮರಗಳು, ಹಾಗೆ ಸ್ಪೈಸಸ್ ಕೂಡ ಇದೆ. ವೆಲ್ಕಮ್ ಟು ಅವರ್ ರೂಮ್. ಇದು ಫ್ಯಾಮಿಲಿ ರೂಮು. ಒಂದು ಫ್ಯಾಮಿಲಿಲಿ 6 ಮೆಂಬರ್ಸ್ ಬಂದ್ರೂ ಒಂದೇ ರೂಮಲ್ಲಿ ಸ್ಟೇ ಮಾಡ್ಬೋದು. ಮತ್ತು ಕಬೋರ್ಡ್ ಕೊಟ್ಟಿದ್ದಾರೆ. ಇದು ಜಂಗಲ್ ಬುಕ್ ಆಗಿರೋದ್ರಿಂದ ಗಾಳಿ ಬರುತ್ತೆ, ಬೆಳಕಷ್ಟು ಬರಲ್ಲ. ಸೊ ಫ್ಲೋರ್ ನೋಡಿ ಹೇಗೆ ಮಾಡಿದ್ದಾರೆ ಅಂತೇಳಿ. ಮತ್ತು ವಾಲ್ಸ್ ಕೂಡ ಫುಲ್ಲು ಎಲ್ಲ ಇದೇ ರೀತಿ ಇದೆ. 75 ರೂಮ್ಸ್ ಇದೆ ಅಂತ ಹೇಳಿದ್ನಲ್ಲ, 75 ರೂಮ್ಸ್ ಕೂಡ ಇದೇ ಥರ ಇದೆ ಒಳಗಡೆ. ಮತ್ತು ಇನ್ನೊಂದು ಡಸ್ಟ್ಬಿನ್ ನೋಡಿ ಹೇಗಿದೆ ಅಂಥೇಳಿ. ಹೆಸರಿಗೆ ತಕ್ಕಂಗೆ ಅವಾಗೆಲ್ಲ ಏನೇನು ಯಾವ ಥರ ಯೂಸ್ ಮಾಡ್ತಿದ್ರು ಅದೇ ಥರ ಇಲ್ಲೆಲ್ಲ ರೂಮಲ್ಲಿ ಇದೇ ಥರ ಡಸ್ಟ್ಬಿನ್ ಇಟ್ಟಿದ್ದಾರೆ. ಇದು ಬಾತ್ರೂಮ್. ಹಾಗೆ ಅದು ಈ ಕಡೆ ಶವರ್ ಏರಿಯಾ ಇದೆ. ವಾಟರ್ಫಾಲ್ ನೋಡಿಕೊಂಡು ಜೀಪ್ ಸಫಾರಿ ಮಾಡಿಕೊಂಡು ತುಂಬಾ ಸುಸ್ತಾಗಿರುತ್ತೆ. ಸೊ ಇಲ್ಲಿ ಬಂದು ಒನ್ ಡೇ ರೆಸ್ಟ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಐ ಹೋಪ್ ನಿಮಗೆ ಈ ರೂಮ್ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಸೊ ಬನ್ನಿ ಈಗ ಹೊರಗಡೆ ಹೋಗಿ ರೆಸಾರ್ಟ್ ಎಲ್ಲ ಹೇಗಿದೆ ಅಂತ ನೋಡೋಣ. ಈವ್ನಿಂಗ್ ಟೈಮ್, ನೈಟ್ ಟೈಮ್ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಂತ ಹೇಳಿದ್ರೆ ಹೊರಗಡೆ ಚೇರ್ ಮತ್ತು ಟೇಬಲ್ ಎಲ್ಲ ಇಟ್ಟಿದ್ದಾರೆ. ಸಖತ್ತಾಗಿ ಗಾಳಿ ಬರ್ತಿರುತ್ತೆ. ಒಳ್ಳೆ ಫ್ರೆಶ್ ಗಾಳೀಲಿ ಕೂತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಸೊ ನೀವೇನಾದರೂ ಈ ಪ್ಲೇಸಲ್ಲಿ ಅಂದರೆ ದೂದ್ಸಾಗರ್ ನೋಡ್ಕೊಂಡು ಬಂದು ಒಂದಿನ ಸ್ಟೇ ಮಾಡಬೇಕಂತ ಪ್ಲ್ಯಾನ್ ಮಾಡಿದರೆ ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಯಾಕಂದರೆ ತುಂಬಾ ಹತ್ತಿರ ಕೂಡ ನಮಗೆ ದೂದ್ಸಾಗರ್ ವಾಟರ್ಫಾಲ್ಗೆ ಹೋಗೋದಕ್ಕೆ ಈ ಪ್ಲೇಸಿಂದ. ಹಾಗೆ ಇಲ್ಲೊಂದು ಹೊಳೆ ಕೂಡ ಹರಿತಿದೆ. ಸೊ ಇದು ನೆಕ್ಸ್ಟ್ ಆ ಕಡೆ ರೋಡಿಗೆ ಹೋದರೆ ಆ ಕಡೆನೇ ನಾವು ದೂದ್ಸಾಗರ್ ವಾಟರ್ಫಾಲ್ಗೆ ಹೋಗೋ ರೋಡ್ ಇರೋದು. ಎಷ್ಟು ಚೆನ್ನಾಗಿ ಹರಿತಿದೆ ನೋಡು.
Hi, my name is Samson. I'm looking after this property called Jungle Book. It's close to the Dudhsagar waterfall. People go to visit Dudhsagar waterfall and can come and have an overnight stay in our property. And we used to have activities such as zipline high rope adventure activity, but due to COVID, as of now, it's not operational. But you can spend much time over here. We have a lot of open space, indoor games where children can play, can spend their time. And we have an in-house restaurant, and if you have more than 10 packs, we give buffet lunch also, and a la carte facilities also is available. So whoever wants to go to visit Dudhsagar waterfall can come and stay with us and have an experience of jungle in this property. Thank you. ನನಗಂತೂ 2 ದಿನ ಹೇಗೆ ಹೋಯಿತು ಅಂತಲೇ ಗೊತ್ತಾಗ್ತಿಲ್ಲ 2 ದಿನ ಕೂಡ ನನಗೆ ಒಂಥರ ಕಾಡಲ್ಲಿ ಇದ್ದಂಗೆ ಫೀಲ್ ಆಗ್ತಿತ್ತು. ನಿಮಗೂ ಕೂಡ ಈ ರೆಸಾರ್ಟ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದೂದ್ಸಾಗರ್ ವಾಟರ್ಫಾಲ್ ನೋಡ್ಕೊಂಡ್ಬಂದು ಸ್ಟೇ ಮಾಡೋಕ್ಕೆ ಇದು ತುಂಬಾ ಕನ್ವೀನಿಯೆಂಟ್ ಆಗಿದೆ. ಈ ರೆಸಾರ್ಟ್ದು ಲಿಂಕ್ ಮತ್ತು ಪ್ರೈಸ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವೇನಾದರೂ ಇಲ್ಲಿ ಸ್ಟೇ ಮಾಡಬೇಕಂತ ಅನಿಸಿದರೆ, ನಿಮಗೆ ಈ ರೆಸಾರ್ಟ್ ಇಷ್ಟ ಆಗಿದರೆ ಚೆಕ್ ಮಾಡಿ. ಸೊ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ಮೊಂದು ಲೈಕ್ ನನಗೆ ತುಂಬಾ ಸಪೋರ್ಟ್ ಮಾಡ್ದಂಗೆ. ಹಾಗೆ ಏನು ಅನ್ನಿಸ್ತು, ಈ ರೆಸಾರ್ಟ್ ಹೇಗಿದೆ ಅಂತ ಹೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ. ಓಕೆ, ಸ್ಟೇ ಟ್ಯೂನ್ ಫಾರ್ ಗೋವಾ ಸೀರೀಸ್.